ಪಾಶ್ಚಾತ್ಯ ಜನತಾದಳ ಪಕ್ಷದ ವತಿಯಿಂದ ಕೋರ್ ಕಮಿಟಿ ಕಲ್ಯಾಣ ಕರ್ನಾಟಕ ಕಿತ್ತೂರು ಕರ್ನಾಟಕ ಭಾಗದಲ್ಲಿ ಪಕ್ಷದ ಸಂಘಟನೆಯನ್ನು ಮಾಡಲಿಕ್ಕೆ ಕೋರ್ ಕಮಿಟಿ ರಾಜ್ಯದಾದ್ಯಂತ ಪ್ರವಾಸವನ್ನು ಮಾಡ್ತಕ್ಕಂಥ ಪ್ರಾರಂಭ ಮಾಡೋ ಸಂದರ್ಭದಲ್ಲಿ ಕಲಬುರಗಿಯಿಂದ ಪ್ರಾರಂಭ ಮಾಡಿದ್ದೀವಿ, ಕೊಪ್ಪಳದಿಂದ ಮಾಡಿದ್ದೀವಿ, ಬಿಜಾಪುರದಿಂದ ಮಾಡಿದ್ದೀವಿ, ಇವತ್ತು ಬೆಳಗಾವಿ ಕೂಡ ಬಂದಿದ್ದೀವಿ. ಹುಬ್ಳಿ ಮುಗಿಸಿ ಬೆಳಗಾವಿ ಬಂದಿದ್ದೀವಿ. ಇವತ್ತು ನಮ್ಮ ಪಕ್ಷದ ಒಂದು ತತ್ವ ಸಿದ್ಧಾಂತಗಳೇನಿದೆ, ಇದು ರೈತರ ಪಕ್ಷ, ಇದು ಪ್ರಾದೇಶಿಕ ಪಕ್ಷ. ಈ ಪಕ್ಷದಲ್ಲಿ ನಿಮ್ಮ ತಂದೆ ತಾತಂದಿರು ಕೂಡ 1977 ಕಾಂಗ್ರೆಸ್ ಪಕ್ಷದ ವಿರುದ್ಧವಾಗಿ ಜನತಾ ಪಕ್ಷವನ್ನು ಕಟ್ಟಿರ್ತಕ್ಕಂಥ ಈ ಒಂದು ಪಕ್ಷ, ಜಯಪ್ರಕಾಶ್ ನಾರಾಯಣ ಅವರು ಕಟ್ಟಿರ್ತಕ್ಕಂಥ ಪಕ್ಷ, ಸನ್ಮಾನ್ಯ ಎಚ್ ಡಿ ದೇವೇಗೌಡರು ಈ ಪಕ್ಷವನ್ನು ಉಳಿಸ್ಕೊಂಡ್ಬಂದಿದ್ದಾರೆ. ಎಚ್ ಡಿ ಕುಮಾರಸ್ವಾಮಿ ಅವರು ರೈತ ಸಾಲ ಮನ್ನಾ ಮಾಡ್ತಕ್ಕಂಥದ್ದು, ರೈತರ ಪರವಾದ ಯೋಜನೆಗಳನ್ನು ರೂಪಿಸಿದ್ರು. ಈ ಬಾರಿ ಬರೀ 19 ಸ್ಥಾನಗಳನ್ನು ನಾವು ಗೆದ್ದಿದ್ದೇವೆ, ಆದರೂ ಯೋಚನೆ ಮಾಡ್ತಕ್ಕಂಥ ಅಗತ್ಯ ಇಲ್ಲ. ಮುಂದಿನ ದಿನಗಳಲ್ಲಿ ಸರ್ಕಾರವನ್ನು ಅಧಿಕಾರಕ್ಕೆ ತರಬೇಕು ಅನ್ನೋ ದೃಷ್ಟಿಯಿಂದ ಪಕ್ಷವನ್ನು ಸಂಘಟನೆ ಮಾಡ್ತಾ ಇದ್ದೀವಿ. ಸರ್, ಇವತ್ತು ಬೆಂಗಳೂರಲ್ಲಿ 40 ಕೋಟಿ ರೂಪಾಯಿ ಸಿಕ್ಕಿದೆ ಉದ್ಯಮಿ ಮನೆಯಲ್ಲಿ, ಕಾಂಟ್ರಾಕ್ಟ್ ಗುತ್ತಿಗೆದಾರ ಸಂಘದ ಉಪಾಧ್ಯಕ್ಷರ ಮನೆಗೆ ಭೇಟಿ ಅವರು ಸರ್ಕಾರ ಮೊನ್ನೆ ಅಷ್ಟೇ 650 ಕೋಟಿ ರೂಪಾಯಿ ಬಿಡುಗಡೆ ಮಾಡಿತ್ತು. ಅದ್ರ ಬೆನ್ನಲ್ಲಿ ಈಗ ಗುತ್ತಿಗೆದಾರ ಮನೆಯಲ್ಲಿ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಲಗುದು ಸಿಕ್ಕಿರುವ ಅದನ್ನ ನೋಡಿಲ್ಲ ನೋಡದೆ ಮಾತಾಡಬೇಕಾಗಲ್ಲ. ಒಂದು ಗುತ್ತಿಗೆದಾರ ಮನೆಯಲ್ಲಿ 40 ಕೋಟಿ ರೂಪಾಯಿ ಸಿಗತ್ತೆ ಅಂತಂದ್ರೆ ಏನ್ ಸಂದೇಶ? ಗುತ್ತಿಗೆ 50 ಜನ ಕಾಂಟ್ರಾಕ್ಟರ್ಗಳಿಂದ ಸಂಗ್ರಹ ಮಾಡಿದಂತ ಹಣ ಅಂತ ಅದಕ್ಕೆ ನಾನು ಅದನ್ನ ನೋಡಿಲ್ಲ. ಗುತ್ತಿಗೆದಾರರು ಏನ್ ಮಾಡಿದ್ದಾರೆ, ಗುತ್ತಿಗೆದಾರರೇ ಇರಲಿ ಬೇರೆ ಯಾರೇ ಇರಲಿ, ಅತಿಕ್ರಮವಾಗಿ ಹಣ ಸಂಪಾದನೆ ಮಾಡ್ತಕ್ಕಂಥವ್ರನ್ನ ಹಿಡಿದಾಕ್ತಾ ಇದ್ದಾರೆ, ಭಾರಿ ಜೋರ ಸ್ಪೀಡ ಮಾಡ್ತಾ ಇದ್ದಾರೆ, ಅದನ್ನ ಸ್ವಾಗತ ಮಾಡ್ತೀವಿ. ಅಲ್ಲ ಸರ್, ಈಗ ಡಿ ಕೆ ಶಿವಕುಮಾರ್ ಹತ್ರ 40 ಜನ ಮುಖಂಡರು ನಮ್ಮ ಪಕ್ಷಕ್ಕೆ ಬರಕ್ಕೆ ಸಿದ್ಧರಿದ್ದಾರೆ, ನಿಮ್ಮ ಪಾರ್ಟಿಯವರು ಇದಾರೆ? ನಮ್ಮ ಪಕ್ಷದಿಂದ ಒಬ್ರು ಕೂಡ ಹೋಗಲ್ಲ. 6 ತಿಂಗಳಿಂದ ಪದೇ ಪದೇ ಹೇಳ್ತಿದ್ದಾರೆ, ಬಂದೇ ಬಿಟ್ರು ಬರ್ತಾರೆ, ಜನತಾಳ ಇಲ್ಲ ಅಂತೇಳಿ. ನಾವು ಇಲ್ಲಿ ಬಂದಾಗ ಕಲ್ಯಾಣ ಕರ್ನಾಟಕ, ಕಿತ್ತೂರು ಕರ್ನಾಟಕ, ಹೈದರಾಬಾದ್ ಕರ್ನಾಟಕ, ಉತ್ತರ ಕರ್ನಾಟಕದಲ್ಲಿ ಇವತ್ತು ಕೂಡ ಜನತಾಳ ಗಟ್ಟಿಯಾಗಿದೆ, ಬೇರೂರಿದ್ದಾರೆ, ಕಾರ್ಯಕರ್ತಿದ್ದಾರೆ ಈ ಪಕ್ಷದ ಮೇಲೆ. ಇವತ್ತೇನು ನಾವು ಕೂಡ ದೇಶದಲ್ಲಿ ನರೇಂದ್ರ ಮೋದಿ ಅವರೇ ಪ್ರಧಾನಮಂತ್ರಿಯಾಗಿ ಮುಂದುವರಿಬೇಕು ಅಂತ ಏಕೈಕ ಕಾರಣದಿಂದ ರಾಜ್ಯದಲ್ಲಿ ಜನತಾಳ ಗಟ್ಟಿಯಾಗಿ ಕಟ್ಟಬೇಕು, ಕುಮಾರಸ್ವಾಮಿ ಅವರು ಮತ್ತೊಮ್ಮೆ ಅಧಿಕಾರಕ್ಕೆ ಬರಬೇಕು ಅನ್ನೋ ಕಾರಣದಿಂದ ಇವತ್ತು ಭಾರತೀಯ ಜನತಾ ಪಕ್ಷದ ಜೊತೆ ಹೊಂದಾಣಿಕೆ ಮಾಡಿಕೊಂಡು ನಮ್ಮ ಗಟ್ಟಿತನವನ್ನ ತೋರಿಸ್ತಾ ಇದ್ದೇವೆ. ಈ ಎಲ್ಲಾ ಕಾರಣಗಳಿಂದ ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷ ಎಷ್ಟು ದಿವಸ ಇರುತ್ತೆ ಅಂತಕ್ಕಂಥದ್ದು ಅವ್ರಿಗೆ ಅಪನಂಬಿಕೆ ಬಂದಿದೆ. ನೋಡ್ತಾ ಇದ್ದೀರಿ ಬಿ ಆರ್ ಪಾಟೀಲ್ ಹೇಳಿಕೆ ಏನ್ ಹೇಳಿದ್ರು, ಯಾಕೆ 5 ಗ್ಯಾರಂಟಿ ಕೊಟ್ರಿ ನಾವು ಕೇಳಿದ್ವ, ಈ ಪಾಪದಾನದಿಂದ ಯಾಕೆ ಸರ್ಕಾರ ನಡೆಸ್ತೀರಿ, ಬಿ ಆರ್ ಪಾಟೀಲ್ ಹೇಳ್ತಾ ಇದ್ದಾರೆ, ರಾಜುಕ್ಕಾಗೆ ಹೇಳ್ತಿದ್ದಾರೆ ಕರೆಂಟ್ ಹಾಕ್ಸ್ಕೊಳಕ್ಕಾಗಲ್ಲ ಅಂತೇಳಿ. ಈ ರೀತಿ ಗಣೇಶ್ ಕಂಪ್ಲೀಟ್ ಶಾಸಕ ಹೇಳ್ತಿದ್ದಾರೆ ಒಂದು ಕಂಬ ಹಾಕ್ಸಕ್ಕೂ ಆಗ್ತಾ ಇಲ್ಲ ಅಂತೇಳಿ. ರಾಯರೆಡ್ಡಿ ಹೇಳ್ತಿದ್ದಾರೆ ಒಂದು ಒಂದು ಲೈಟು ಹಾಕ್ಸಕ್ಕಾಗಲ್ಲ, ಕಂಬನೂ ಹಾಕ್ಸಕ್ಕಾಗಲ್ಲ, ಹೇಳಿದ ಮಾತು ಕೇಳ್ತಾ ಇಲ್ಲ, ಕಾಂಗ್ರೆಸ್ ಶಾಸಕರುಗಳೇ ಹೇಳ್ತಾ ಇದ್ದಾರೆ. ಅದರಿಂದ ನೀವೇ ಇವತ್ತೇನು ಭೀಕರವಾದಂಥ ಬರಗಾಲ ಬಂದಿದೆ, ಬರಗಾಲದ ಬಗ್ಗೆ 40 ಲಕ್ಷ ಹೆಕ್ಟೇರು ಬೆಳೆ ನಷ್ಟ ಆಗಿದೆ, 4800 ಕೋಟಿ ನಷ್ಟ ಆಗಿದೆ ಅಂತೇಳಿ ಅವರೇ ಹೇಳ್ತಾರೆ. 1 ರೂಪಾಯಿ ಬಿಡುಗಡೆ ಮಾಡಿಲ್ಲ ರಾಜ್ಯ ಸರ್ಕಾರದಿಂದ. ಇವತ್ತೇನು ಸೆಂಟ್ರಲಲ್ಲಿ ಪವರು ಗ್ರಿಡ್ಡಿಂದ ಕರೆಂಟ್ ಪರ್ಚೇಸ್ ಮಾಡೋಕ್ಕೆ ಹಣ ಕೊಟ್ಟು ಪರ್ಚೇಸ್ ಮಾಡಬೇಕು, ಕಷ್ಟ ಬಂದಾಗ 1 ರೂಪಾಯಿ ಹಣ ಕ್ರೋಢೀಕರಿಸ್ತಕ್ಕಂಥ ಕೆಲಸನೂ ಮಾಡಿಲ್ಲ, ಕರೆಂಟ್ ಪರ್ಚೇಸ್ ಮಾಡಲಿಕ್ಕೆ ಕಾರ್ಯಕ್ರಮವನ್ನು ಕೂಡ ರೂಪಿಸಿಲ್ಲ. ಇವತ್ತು ರೈತರು ಅನಾಥ ಆಗ್ತಾ ಇದ್ದಾರೆ, 7 ಗಂಟೆ ಕರೆಂಟ್ ಕೊಡ್ತಾ ಇದ್ರು, 2 ಗಂಟೆ ಕರೆಂಟು, ಎಲ್ಲ ಕಡೆ ಧರಣಿ ನಡೀತಾ ಇದೆ, ಒಂದ್ ಕಡೆ ಕರೆಂಟ್ ಇಲ್ಲ, ಒಂದ್ ಕಡೆ ಅಭಿವೃದ್ಧಿ ಇಲ್ಲ, ಒಂದ್ ಕಡೆ ಭೀಕರವಾದಂತ ಬರಗಾಲ, ರೈತರು ಜನರು ಸಾಯ್ತಕ್ಕಂತ ಗ್ಯಾರಂಟಿ ಕೊಟ್ಟವ್ರು.